ಅಮ್ಮನ ಕರಿಬೇಡ ಅಂತಂದರೆ ಕರಿತಾಳ ಅಮ್ಮ ಗುಮ್ಮನ್ನ? ಖಂಡಿತ ಕರೆಯೋದಿಲ್ಲ, ಹಾಗೆ ಮುದ್ದಾಡಿ ಬಿಡ್ತಾಳೆ. ಈ ಮಕ್ಕಳು ಬಹಳ ಚೆನ್ನಾಗಿ ಅಭಿನಯಿಸಿದ್ರು. ಇವರು ಸ್ಟೇಜಲ್ಲಿ ನಿಂತ್ಕೊಳ್ಳೋದೇ ಚಂದ ನನ್ನ ಪ್ರಕಾರ. ಆ ಚಿಕ್ಕ ಚಿಕ್ಕವರೆಲ್ಲ ಬಹಳ ಅತ್ಯದ್ಭುತವಂಥ ಪ್ರಸ್ತುತಿ. ಮುಂದೆ ಏನೇ ಶುಕ ಭಾಷಿಣಿ, ರಾಗ ಬೆಹ್ಯಾಗ್. ಇದು ಅಂತಃಪುರ ಗೀತೆ DVG ಅವರ ವಿರಚಿತ. ಬಹುಶಃ ಮಂಕುತಿಮ್ಮನ ಕಗ್ಗ, ಕನ್ನಡದ ಭಗವದ್ಗೀತೆ ಅಂತ ಕರೆಯಬಹುದು, ಅದನ್ನು ಕರೀತಾರೆ ಕೂಡ. ಅಂತಹ DVG ಅವರ ವಿರಚಿತವಾಗಿರುವಂತಹ ಏನೇ ಶುಕ ಭಾಷಿಣಿ, ಇದನ್ನು ಕಾವ್ಯ ಅವರು ಪ್ರಸ್ತುತಪಡಿಸ್ತಾರೆ. ಇದರ ಆ ಪ್ರಸ್ತುತಿಯ ರೀತಿ ಕೂಡ ಬಹಳ ಸೊಗಸಾಗಿದೆ. ಅವರೇ ಹಾಡಿಕೊಂಡು ಅದನ್ನು ನರ್ತಿಸುವಂಥದ್ದು. ಒಬ್ಬ ನೃತ್ಯಗಾತಿಗೆ ಅದು ಸುಲಭದ ಕೆಲಸ ಅಲ್ಲ, ಒಂದು ಸವಾಲಿನ ಕೆಲಸವೇ. ಹಾಡನ್ನು ಹಾಡಿಕೊಂಡು ನೃತ್ಯ ಮಾಡೋ ಅಂಥದ್ದು ಬಹಳ ಎನರ್ಜಿಯನ್ನು ಬೇಡೋವಂಥದ್ದು. ಹಾಡನ್ನು ಚೆನ್ನಾಗಿ ಹಾಡಬೇಕು, ನೃತ್ಯವನ್ನು ಜೊತೆಗೆ ಚೆನ್ನಾಗಿ ಮಾಡಬೇಕು, ಆ ಅಭಿನಯಗಳನ್ನೆಲ್ಲ ಕೊಡಬೇಕು ಅನ್ನೋದು ಬಹಳ ಸವಾಲನ್ನು ಬೇಡುವಂತಹ ಒಂದು ವಿಚಾರ. ಇದು ಒಂದು ರೀತಿಯಲ್ಲಿ ಹೊಸ ಪ್ರಯೋಗವೂ ಹೌದು. ಭರತನಾಟ್ಯದಲ್ಲಿ ಬಹಳ ಕಡಿಮೆ ಇಂಥದ್ದು ಕಾಣಸಿಗೋದು, ಬಹಳ ಅಪರೂಪ ಅಂತಲೇ ಹೇಳಬಹುದು. ಇಲ್ಲಿ ಶುಕ ಅಂತಂದರೆ ಗಿಳಿ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಭಾಷಿಣಿ ಅಂತಂದರೆ ಮಾತನಾಡುವವಳು ಅಂತ. ಬೇಲೂರಿನ ಚೆನ್ನಕೇಶವ ದೇವಾಲಯದಲ್ಲಿ ಗಿಣಿಯ ಜೊತೆಗೆ ಮಾತಾಡ್ತಾ ನಿಂತಿರುವಂತಹ ಶಿಲಾಬಾಲಿಕೆ ಇದೆ. ಅಲ್ಲಿ ಬಹಳಷ್ಟು ಶಿಲಾಬಾಲಿಕೆಯರ ಚಿತ್ರಣಗಳಿವೆ, ನೃತ್ಯ ಮಾಡ್ತಾ ಇರುವಂಥದ್ದು, ಮಾತಾಡ್ತಾ ಇರುವಂಥದ್ದು, ಇಂಥದ್ದು ಹಲವಾರು ಥರದ ಶಿಲಾಬಾಲಿಕೆಯರ ಮೂರ್ತಿಯಲ್ಲಿದೆ. ಅದರಲ್ಲಿ ಒಂದು ಶಿಲಾಬಾಲಿಕೆ ಕೈಯ ಮೇಲೆ ಗಿಣಿ ಇರುತ್ತೆ, ಆ ಗಿಣಿಯ ಜೊತೆಗೆ ಮಾತಾಡ್ತಾ ಇದ್ದಾಳೆ ಅನ್ನುವಂತಹ ಒಂದು ಶಿಲಾಬಾಲಿಕೆ ಅದು. ಇಲ್ಲಿ ಈ ಶಿಲಾಬಾಲಿಕೆಯ ವರ್ಣನೆಯೇ ಈ ಹಾಡು. ಇಲ್ಲಿ ಈ ಪ್ರಯೋಗದಲ್ಲಿ ಏನಾಗಿದೆ ಅಂತಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ಹೆಣ್ಣೊಬ್ಬಳು ಯಾವ ದೃಷ್ಟಿಕೋನದಲ್ಲಿ ಇದನ್ನು ನೋಡ್ತಾಳೆ ಅನ್ನುವ ನೆಲೆಗಟ್ಟಲ್ಲಿ ಇಡೀ ಏನು ನೃತ್ಯ ಸಂಯೋಜನೆ ಇದೆ. ಏನೇ ಶುಕ ಭಾಷಿಣಿ, ಸುದ್ದಿ ಏನೇ ಮನೋಲ್ಲಾಸಿನಿ ಈಗ ನಿಮ್ಮ ಮುಂದೆ. ದಟ್ಟ ಕಾಡಿನಲ್ಲಿ ಕಾಗೆಯ ಒಂದು ಕುಟುಂಬ ವಾಸಿಸುತ್ತಿತ್ತು. ಕುಟುಂಬದ ಎಲ್ಲ ಸದಸ್ಯರು ಬಹಳ ಸಂತೋಷದಿಂದ ಅನ್ಯೋನ್ಯವಾಗಿ ಜೀವನ ನಡೆಸ್ತಾ ಇದ್ರು. ಕಿಟ್ಟ ಹಾಗೂ ಕುಟ್ಟ ಈ ಕುಟುಂಬದ ಅತ್ಯಂತ ಕಿರಿಯ ಸದಸ್ಯರು.
ಇರಬೇಕಾದಾಗ ಒಂದು ದಿನ ಕಿಟ್ಟ ಹಾಗೂ ಕುಟ್ಟ ಸಮೀಪದಲ್ಲಿರುವ ಕೆರೆಯೊಂದರಲ್ಲಿ ಬಹಳ ಸುಂದರವಾಗಿರುವ ಶ್ವೇತ ಬಣ್ಣದ ಹಂಸವನ್ನು ನೋಡಿತು. ಹಂಸವನ್ನು ಹುಡುಕಿಕೊಂಡು ಬಂದ ಕಾಗೆ, ನೀನೆಷ್ಟು ಸುಂದರವಾಗಿದೆಯಾ, ಎಷ್ಟು ಬೆಳ್ಳಗಿದೆಯಾ, ನಾನೆಷ್ಟು ಕಪ್ಪಗಿದ್ದೀನಿ. ನನಗನ್ಸತ್ತೆ ಇಡೀ ಪ್ರಪಂಚದಲ್ಲಿ ನೀನೇ ಸುಂದರವಾದ ಪಕ್ಷಿ. ನಾನು ಹಾಗೆ ಅಂದ್ಕೊಂಡಿದ್ದೆ. ಆದರೆ ಒಂದಿನ ಗಿಣಿಯನ್ನು ನೋಡಿದೆ. ಆ ಗಿಣಿ ಹೊಚ್ಚ ಹಸಿರು ಕೆಂಪು ಬಣ್ಣದ ಕೊಕ್ಕು, ನೇರ ನಿಲುವು ಎಲ್ಲವನ್ನೂ ನೋಡಿ ನಾನೆಷ್ಟು ತಿಳಿ ಬಣ್ಣವ, ನಾನು ಖಾಲಿ ಬಿಳಿ. ಆದರೆ ಆ ಗಿಣಿ ನೋಡು ಎಷ್ಟು ಚಂದ.